ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನ ದರದಿ ಕೇಳುವರು. ಜಗನ್ನಾಥದಾಸರು ಮಂಗಳಾಚರಣ ಸಂಧಿಯಲ್ಲಿ ಸಕಲ ದೇವತಾ ಪರಂಪರೆ ಹಾಗೂ ಗುರು ಪರಂಪರೆಗೆ ಎಲ್ಲರಿಗೂ ನಮಸ್ಕಾರವನ್ನು ಮಾಡಿ ಎಲ್ಲ ದೇವತೆಗಳ ಅನುಗ್ರಹ ನನ್ನ ಮೇಲೆ ಮತ್ತು ಕೇಳುವಂತಹ ಸಕಲ ಸದ್ಭಕ್ತರ ಮೇಲೆ ಆಗಲಿ ಅಂಥೇಳಿ ಸುದೀರ್ಘವಾಗಿರುವಂತಹ 13 ಪದ್ಯಗಳಿಂದ ಮಂಗಳವನ್ನು ಮಾಡಿ ಮಂಗಳಾಚರಣ ಸಂಧಿಗೂ ಕೂಡ ಮಂಗಳವನ್ನು ಮಾಡಿ ಮುಗಿಸ್ತಾರೆ. ಇದಾದ ಮೇಲೆ ಜಗನ್ನಾಥದಾಸರು ಭಗವಂತನ ಅಪಾರವಾಗಿರುವಂತಹ ಕಾರುಣ್ಯ ಜೀವರಾಶಿಗಳ ಮೇಲೆ ಎಷ್ಟರ ಮಟ್ಟಿಗೆ ಇದೆ ಅಂತನ್ನುವುದನ್ನು ಬಹಳ ಸುಂದರವಾಗಿ ಅತ್ಯಂತ ರಮಣೀಯವಾಗಿ ನಮಗೆ ತಿಳಿಸಿಕೊಡ್ತಾರೆ. ಈ ಹಿಂದಿನ ಸಂಧಿಯಲ್ಲಿ ತಮ್ಮ ಕುಲದೇವತೆಯಾಗಿರತಕ್ಕಂತಹ ಉಪಾಸ್ಯಮೂರ್ತಿ, ಜಗನ್ನಾಥದಾಸರ ಉಪಾಸ್ಯಮೂರ್ತಿ ಲಕ್ಷ್ಮೀ ನರಸಿಂಹದೇವರನ್ನು ಭಕ್ತಿಪೂರ್ವಕವಾಗಿ ನಮಸ್ಕಾರವನ್ನು ಮಾಡಿ ತಾರತಮ್ಯ ಕ್ರಮದಲ್ಲಿ ಎಲ್ಲ ದೇವತಾ ವರ್ಗಕ್ಕೂ ಕೂಡ ಅವರ ಮಹಿಮೆಯನ್ನು ಮುಕ್ತ ಕಂಠದಿಂದ ಸ್ತೋತ್ರವನ್ನು ಮಾಡುತ್ತಾ ಜೊತೆಗೆ ಸರ್ವಜ್ಞಾಚಾರ್ಯರನ್ನು ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರನ್ನು ಸ್ತೋತ್ರವನ್ನು ಮಾಡಿ ದಾಸವರ್ಗಕ್ಕೆ ಸಮಸ್ತ ದೇವತಾ ಪರಂಪರೆಗೇನೆ ನಮಸ್ಕಾರವನ್ನು ಮಾಡಿ ಆ ಮಂಗಳಾಚರಣ ಸಂಧಿಯನ್ನು ಮುಗಿಸಿದ ಮೇಲೆ ಜಗನ್ನಾಥದಾಸರು ಕೊನೆಗೆ ಪರಮಾತ್ಮನ ಕಾರುಣ್ಯ ಎಷ್ಟಿದೆ ಅಂತನ್ನುವುದನ್ನು ಈ ಮುಂದಿನ ಪದ್ಯದಲ್ಲಿ ಕರುಣಾ ಸಂಧಿಯಲ್ಲಿ ಜಗನ್ನಾಥದಾಸರು ನಮಗೆ ಭಗವಂತನ ಅಪಾರವಾಗಿರತಕ್ಕಂತಹ ಕಾರುಣ್ಯದ ಬಗ್ಗೆ ಕಿರು ಪರಿಚಯವನ್ನು ಮಾಡಿಸಿಕೊಡ್ತಾರೆ. ದೇವರ ಬಗ್ಗೆ ಕಾರುಣ್ಯವನ್ನು ತಿಳಿದುಕೊಳ್ಳಿಕ್ಕೆ ಈ ತರಹದ ಹರಿಕಥಾಮೃತ ಸಾರದಂತಹ ಸಾವಿರಾರು ಗ್ರಂಥಗಳಾದರೂ ಕೂಡ ಭಗವಂತನ ಕಾರುಣ್ಯವನ್ನು ನಮಗೆ ಮುಗಿಸ್ಲಿಕ್ಕಾಗೋದಿಲ್ಲ ಅಂತೇಳಿ ತಿಳಿಸಲು ಸರ್ವಥಾ ಸಾಧ್ಯವಿಲ್ಲ. ಆದರೂ ಕೂಡ ನಮ್ಮ ಯೋಗ್ಯತಾನುಸಾರವಾಗಿ ಭಗವಂತನ ಕಾರುಣ್ಯವನ್ನು ತಿಳಿದುಕೊಂಡು ಅವನ ಕರುಣೆಯನ್ನು ಆಗಾಗ ಸ್ಮರಣೆಯನ್ನು ಮಾಡ್ತಾ ಕೃತಾರ್ಥರಾಗಬೇಕೇ ಹೊರತು ದೇವರ ಕರುಣೆಯನ್ನು ತಿಳಿದುಕೊಂಡು ಸ್ಮರಣೆಯನ್ನು ಮಾಡ್ತಾ ಕೃತಾರ್ಥರಾಗಬೇಕೇ ಹೊರತು ಕೃತಜ್ಞರಾಗಬಾರದು. ಅದಕ್ಕಾಗಿ ಕರುಣಾಸಂಧಿಯನ್ನು ಜಗನ್ನಾಥದಾಸರು ಭಗವಂತನ ಅಪಾರವಾದ ಕಾರುಣ್ಯವನ್ನು ಸ್ಮರಣೆ ಮಾಡಿ ಧ್ಯಾನವನ್ನು ಮಾಡಿ ಅಂತನ್ನುವುದಕ್ಕಾಗಿ ಈ ಸಂಧಿಯಲ್ಲಿ ನಮಗೆ ಅನೇಕ ದೇವರು ಮಾಡಿರೋ ಕಾರುಣ್ಯದ ಬಗ್ಗೆ ಪರಿಚಯವನ್ನು ಮಾಡಿಸಿಕೊಡ್ತಾರೆ. ಕೃತಜ್ಞನಾಗುವುದು ಅಂದರೆ ಏನು? ಉಪಕಾರ ಮಾಡಿದ್ದನ್ನು ಸ್ಮರಣೆ ಮಾಡದೇ ಇರುವುದೇ ಕೃತಜ್ಞತೆ. ಹಾಗೆ ದೇವರು ಮಾಡಿದ ಉಪಕಾರವನ್ನು ಸ್ಮರಣೆ ಮಾಡದೇ ಇರಬಾರದು. ಕಾಲಕಾಲಕ್ಕೆ ಬಂದಾಗ, ಆಯಾ ಸಂದರ್ಭಗಳು ಬಂದಾಗ ದೇವರು ನಮ್ಮ ಮೇಲೆ ಮಾಡಿರುವ ಅಪಾರವಾದ ಕಾರುಣ್ಯದ ಸ್ಮರಣೆ ಅವಶ್ಯವಾಗಿ ನಾವೆಲ್ಲರೂ ಕೂಡ ಮಾಡಬೇಕು ಅಂತನ್ನುವುದನ್ನು ಚಿಂತನೆ ಮಾಡಬೇಕು, ತಿಳಿದುಕೊಳ್ಳಬೇಕಾಗಿರುವಂಥದ್ದು. ಅಂತಹ ಕರುಣೆಯ ಬಗ್ಗೆ ಜಗನ್ನಾಥದಾಸರು ವಿಸ್ತಾರವಾಗಿ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಮೊದಲನೇ ಪದ್ಯ ಕರುಣಾ ಸಂಧಿಯಲ್ಲಿ ಈ ಸಂಧಿಯ ಬಗ್ಗೆನೆ ವಿಶೇಷವಾಗಿ ನಮಗೆ ಅಧ್ಯಯನವನ್ನು ಮಾಡುವುದು, ತಿಳಿದುಕೊಳ್ಳುವುದು ತುಂಬ ಇದೆ, ಇಲ್ಲಂತನ್ನುವುದಿಲ್ಲ. ಅಲ್ಲಲ್ಲಿ ಕಾಲಕಾಲ ಅಲ್ಲಲ್ಲಿ ಬಂದಾಗ ಆಯಾ ಪದ್ಯಗಳಲ್ಲಿ ಭಗವಂತನ ವಿಶೇಷತೆಯನ್ನು, ಅವನು ಮಾಡಿದ ಅಪಾರವಾದ ಕಾರುಣ್ಯವನ್ನು ವಿಸ್ತಾರವಾಗಿ ತಿಳಿಲಿಕ್ಕೆ ನಮ್ಮ ಯೋಗ್ಯತಾನುಸಾರವಾಗಿ ಹೇಳುವುದಾಗಲಿ ಅಥವಾ ಕೇಳುವುದಾಗಲಿ ಪ್ರಯತ್ನವನ್ನು ಮಾಡೋಣ. ಈ ಎರಡನೇ ಸಂಧಿಯೂ ಕೂಡ ನಾನು ಗುಣಗಾನವನ್ನು ಮಾಡುವಂತಹ ಪ್ರಸಂಗ ಬದಿಗೆ ಬಂದಾಗ ಇದು ಕೂಡ ಪರಮ ಭಗವದ್ ಭಕ್ತರು ಆದರದಿ ಕೇಳುವುದು. ಕರುಣಾ ಸಂಧಿಯನ್ನು ಕೂಡ ಪರಮ ಭಗವದ್ ಭಕ್ತರು ಅತ್ಯಂತ ಆದರದಿಂದ ಕೇಳ್ತಾರೆ. ನಾನು ಹೇಗೆ ಹೇಳಿದ್ದೇನೆ, ಗುರುಗಳ ಕರುಣೆಯಿಂದ ಆಪನಿತು ಪೇಳುವೆ. ಈ ಸಮಗ್ರವಾಗಿರುವಂತಹ ಎರಡನೇ ಸಂಧಿಯೂ ಕೂಡ ಪರಮಾತ್ಮನ ಗುರುಗಳ ಕರುಣೆಯಿಂದ ನಾನು ಹೇಳಿದ್ದೇನೆ ಅಂತನ್ನುವುದನ್ನು ಅದನ್ನು ಸ್ಮರಣೆಯನ್ನು ಮಾಡಿ ಶ್ರವಣ ಮನಕಾನಂದ ವೀಯುವುದು, ಭವಜನಿತ ದುಃಖಗಳ
ಕಳೆಯುವುದು. ವಿವಿಧ ಬೋಧಗಳ ಬೋಧಗಳಲ್ಲಿ ಇಹ ಪರಗಳನ್ನು ಇತ್ತು ಸಲಹುವುದು. ಭುವನ ಪಾವನ ನೆನಪ ಲಕುಮೀಧವನ ಮಂಗಳ ಕಥೆಯ ಪರಮೋತ್ಸವದಿ ಕಿವಿಗೊಟ್ಟಾಲಿಪುದು ಭೂಸುರರು ದಿನ ದಿನದಿ. ಹರಿಕಥಾಶ್ರವಣವನ್ನು ಮಾಡುವುದರಿಂದಾಗಿ ಎಷ್ಟೆಲ್ಲ ಮನುಷ್ಯನಿಗೆ ಲಾಭ ಇದೆ, ಏನೆಲ್ಲ ತಾನು ಕಳೆದುಕೊಳ್ತಾನೆ, ಜೀವನದಲ್ಲಿ ಬಂದ ಕಷ್ಟಗಳನ್ನು ಕಳೆದುಕೊಳ್ತಾನೆ. ಅಷ್ಟೇ ಅಲ್ಲದೇನೆ, ಅವನ ಜೀವನದಲ್ಲಿ ಇಲ್ಲದೇ ಇರುವಂತಹ ಸುಖ ಶಾಂತಿ ನೆಮ್ಮದಿಯನ್ನು ಅವನು ಪಡೆದು ಪಡೆಯುವಂಥವನು ಆಗುತ್ತಾನೆ. ಬಹಳ ಸುಂದರವಾಗಿರತಕ್ಕಂತಹ ಸಂದೇಶವನ್ನು ಜಗನ್ನಾಥದಾಸರು ಈ ಒಂದು ಪದ್ಯದ ಮೂಲಕ ತಿಳಿಸಿಕೊಡ್ತಾ ಇದ್ದಾರೆ. ಈ ಪದ್ಯ ಭಗವಂತನ ಕಾರುಣ್ಯವನ್ನು ತಿಳಿಸುವಂಥದ್ದು. ಅರ್ಥಾತ್ ಹೇಗೆ ದೇವರ ಕಾರುಣ್ಯ ಹೇಗೆ ಗೊತ್ತಾಗುತ್ತೆ ಈ ಪದ್ಯದಿಂದ ಅಂದರೆ, ಈಗ ನನ್ನ ಮನೆಗೆ ಬಂದು ಕೂತುಕೊಂಡಿರುವಂತಹ ಅನೇಕ ಜನರಿರ್ತಾರೆ, ನನ್ನ ಮಹಿಮೆಯನ್ನು ಅವರು ಕೇಳಿದ್ದಕ್ಕೆ ಅವರ ಕಷ್ಟವನ್ನೆಲ್ಲವನ್ನೂ ಕೂಡ ನಾನು ಪರಿಹಾರ ಮಾಡ್ತೇನೆ, ಅಥವಾ ಅಷ್ಟೆಲ್ಲ ಕೇಳಿದ್ದಕ್ಕೆ ತುಂಬ ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡ್ತಾನೆ, ನಿಮಗೆಲ್ಲ ಏನಾದರೂ ಕಷ್ಟ ಇದ್ದರೆ ನನಗೆ ಬಂದು ಭೇಟಿಯಾಗಬೇಕು ಅಂತ ಇಷ್ಟನ್ನು ನಾನು ಹೇಳಿ ಮುಗಿಸಿಬಿಡ್ತೇನೆ ಅಷ್ಟೇ. ಹೆಚ್ಚಿಂದನ್ನೇನು ನಾನು ವಿವರಣೆಯನ್ನು ಕೊಡುವುದಿಲ್ಲ. ಆದರೆ ಭಾಳ ಅಂದರೆ ಒಂದು 4 ದಿವಸ, ಒಂದು 10 ದಿವಸ, ಒಂದು ವರ್ಷ ನಮ್ಮ ಮನೆಯಲ್ಲಿ ಇಟ್ಟುಕೊಂಡು ಊಟಕ್ಕೆ ಹಾಕ್ಬೋದು. ಅದಕ್ಕಿಂತ ಹೆಚ್ಚು ಏನೂ ಮಾಡಲಿಕ್ಕೆ ನನಗಾಗುವುದೇ ಇಲ್ಲ. ಅಷ್ಟು ಭಗವಂತನಲ್ಲಿ ನಾವು ತಿಳಿದುಕೊಳ್ಳಬೇಕಾಗಿರುವಂತಹ ಸಂಗತಿಯನ್ನು ಏನಂತ ಚಿಂತನೆ ಮಾಡಬೇಕಂತಂದರೆ, ದೇವರ ಆ ಮಹಿಮೆಯನ್ನು ತಿಳಿದುಕೊಂಡಾಗ ಏನೇನು ದೇವರ ಕರುಣೆ ಮಾಡ್ತಾನೆ ಅಂತನ್ನೋದನ್ನು ಲೀಸ್ಟ್ ಕೊಡ್ತಾರೆ ಜಗನ್ನಾಥದಾಸರು. ಹೇಗೆ ಲೀಸ್ಟ್ ಕೊಡ್ತಾರಂದರೆ, ದೇವರ ಕಥೆಯನ್ನು ಶ್ರವಣವನ್ನು ಮಾಡಿ, ಮೊಟ್ಟ ಮೊದಲು ಹಣದಿಂದ ಸಿಗದೇ ಇರುವಂತಹ ಮನಸ್ಸಿಗೆ ನೆಮ್ಮದಿ ಸುಖ ಶಾಂತಿ ಅದು ಸಿಗತ್ತೆ. ಎರಡನೇದ್ದು ಎಲ್ಲ ಕಷ್ಟಗಳು ಕೂಡ ಪರಿಹಾರ ಆಗತ್ತೆ. ಮೂರನೇದ್ದು ಏನೊಂದು ಆಸೆ ಪಟ್ಟು ನನಗೆ ಜೀವನದಲ್ಲಿ ಸುಖ ಬೇಕೋ ಅದು ವೆರೈಟೀಸ್, ಇವತ್ತಿನ ಭಾಷೆಯಲ್ಲಿ ಹೇಳೋದಾದರೆ ನಾನಾ ವಿಧವಾಗಿ ಬಹುಮುಖವಾಗಿ ಇರಬೇಕು ಅಂತಹ ವಿವಿಧ ಎಲ್ಲ ಭೋಗಗಳನ್ನು ಕೂಡ ಆ ದೇವರು ಕೊಡ್ತಾನೆ. ಆಮೇಲೆ ಅಷ್ಟೇ ಅಲ್ಲದೇನೆ, ಅದನ್ನು ಸ್ಮರಣೆ ಮಾಡಿದರೆ ಸಾಕು ನಾನೂ ಪವಿತ್ರನಾಗ್ತೇನೆ, ಅದನ್ನು ಕೇಳಿದ ವ್ಯಕ್ತಿ ಪವಿತ್ರ, ಹೇಳಿದ ವ್ಯಕ್ತಿ ಪವಿತ್ರ, ಹೇಳಿಸಿದ ವ್ಯಕ್ತಿಯೂ ಕೂಡ ಪವಿತ್ರ, ಇಡೀ ಕೊನೆಗೆ ಇಡೀ ಜಗತ್ತನ್ನೇ ಪವಿತ್ರವನ್ನು ಮಾಡುವಂಥದ್ದು. ಹೀಗೆ ಕೊನೆಗೆ ಅದನ್ನು ಲಕ್ಷ ಕೊಟ್ಟು ಗಮನ ಕೊಟ್ಟು ಕೇಳಿದರೆ ನಮಗೆ ಎಲ್ಲವೂ ದೇವರು ದಯಮಾಡಿ ಅನುಗ್ರಹವನ್ನು ಮಾಡುತ್ತಾನೆ ಅಂತನ್ನುವಂತಹದ್ದು ಈ ಪದ್ಯದ ಸಾರಭಾಗ. ಇನ್ನು ಮುಂದೆ ಅಲ್ಲಿ ಬಂದಿರುವ ಪದಗಳ ವಿವರಣೆಯನ್ನು ತಿಳಿದುಕೊಳ್ಳಲು ಪ್ರಯತ್ನವನ್ನು ಮಾಡೋಣ. ಇದನ್ನು ಈ ಅದ್ಭುತವಾಗಿರತಕ್ಕಂತಹ ಒಂದು ಅನೇಕ ವ್ಯಾಖ್ಯಾನಗಳು ಈ ಒಂದು ಹರಿಕಥಾಮೃತ ಸಾರಕ್ಕೆ ಇದೆ. ಅದರಲ್ಲಿ ಒಂದು ವ್ಯಾಖ್ಯಾನವನ್ನು ಅಳವಡಿಸಿಕೊಂಡು ದಾಸರಾಯರ ಮಾತುಗಳಿಗೆ ಎಷ್ಟು ಸುಂದರವಾಗಿ ನಮಗೆ ಅರ್ಥವನ್ನು ಮಾಡಿಕೊಡ್ತಾರೆ ಅಂತಂದರೆ ನಾವು ತಿಳಿದುಕೊಳ್ಳಬೇಕಾಗಿರುವಂತಹ ಅದ್ಭುತವಾಗಿರತಕ್ಕಂತಹ ಸಂಗತಿ ಏನು ಅಂತಂದರೆ, ಏನು ಅದ್ಭುತವಾಗಿರತಕ್ಕಂತಹ ಸಂಗತಿ ಇದೆ ಅಂತಂದರೆ ಬೇರೆ ಏನೂ ಇಲ್ಲ, ಒಂದೇ ಶಬ್ದಕ್ಕೆ ವಿಸ್ತಾರವಾಗಿ ಅರ್ಥವನ್ನು ಮಾಡ್ತಾರೆ. ಎಷ್ಟು ಸುಂದರವಾಗಿ ತಿಳಿಸ್ತಾರಂದರೆ, ನಾವು ಸಾಮಾನ್ಯವಾಗಿ ಒಂದು ಶಬ್ದಕ್ಕೆ ಸರಳವಾದ ಅರ್ಥವನ್ನು ತಿಳಿದುಕೊಂಡರೆ ನಿಷ್ಕೃಷ್ಟವಾಗಿ ಇಷ್ಟು ಈ ಶಬ್ದಕ್ಕೆ ಅರ್ಥ ಉಂಟು ಅಂತನ್ನೋದನ್ನು ಒಬ್ಬ ಮಹಾನುಭಾವರು, ಟಿಪ್ಪಣಿಕಾರರು, ಸಂಕರ್ಷಣ ಒಡೆಯರು ನಮಗೆ ತಿಳಿಸಿಕೊಡ್ತಾರೆ. ಅದಕ್ಕನುಗುಣವಾಗಿ ಕೆಲವು ಶಬ್ದಗಳ ವಿವರಣೆಯನ್ನು ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಈ ಪದ್ಯದ ಪ್ರಾರಂಭ ಆಗುವುದೇನೆ ಶ್ರವಣ ಶಬ್ದದಿಂದ ಶುರುವಾಗುವತ್ತೆ. ಶ್ರವಣ ಶಬ್ದದಿಂದ ಶುರುವಾಗತ್ತೆ. ಅಂತಹ ಶ್ರವಣ ಮನಕಾನಂದ ಇವಿಯುವುದು ಅಂತನ್ನುವುದನ್ನು ನಮಗೆ ತಿಳಿಸಿಕೊಡ್ತಾರೆ. ಇಲ್ಲಿ ತಿಳಿಸಿಕೊಡುವಾಗ ಶ್ರವಣ ಶಬ್ದಕ್ಕೆ ನಾವೇನಂತ ಇರ್ತೇವೆ, ದೇವರ ಕೇಳುವುದು ಅಂತ ಆಗುತ್ತೆ. ಅದರಿಂದಾಗಿ ಶ್ರವಣ ಅಂತನ್ನುವ ಶಬ್ದಕ್ಕೆ ಈ ಗ್ರಂಥವನ್ನು ಸಂಪೂರ್ಣವಾಗಿ ಕೇಳುವುದರಿಂದ ಒಂದು ಅರ್ಥ. ಅಥವಾ ಮಹಾಭಾರತ, ಭಾಗವತ, 18 ಪುರಾಣಗಳು, ದಾಸರ ಕೃತಿಗಳಲ್ಲಿ ಅಲ್ಲಲ್ಲಿ ಬಂದಿರುವಂತಹ ಏನೆಲ್ಲ ಮಹಿಮೆಗಳಿದೆ ನೋಡಿ, ಆ ಮಹಿಮೆಗಳನ್ನು ಕೇಳುವುದರಿಂದ,
ದೇವರ ಕಥೆಯನ್ನು ಕೇಳುವುದರಿಂದ ಅಥವಾ ಸಮಗ್ರವಾದ ಹರಿಕಥಾಮೃತ ಸಾರದ ಶ್ರವಣದಿಂದ ಮನಕ್ಕೆ ನನ್ನ ಮನಸ್ಸಿಗೆ ಆನಂದ ಈಯುವುದು, ನನ್ನ ಮನಸ್ಸಿಗೆ ಸಂತೋಷ ನೆಮ್ಮದಿಯನ್ನು ಶಾಂತಿಯನ್ನು ಕೊಡುವುದು. ಭವಜನಿತ ಭವ ಸಂಸಾರ, ಸಂಸಾರದಿಂದ ಜನಿತ ಹುಟ್ಟಿರುವಂಥದ್ದು ಸಂಸಾರದಿಂದನೇ. ಸಂಸಾರನೇ ಮೊದಲು ದುಃಖ. ಆ ಸಂಸಾರದಲ್ಲಿ ಇದ್ದಾಗ ಅನೇಕ ಕಷ್ಟಗಳೆಲ್ಲ ನನಗೆ ಹುಟ್ಟುತ್ತೆ. ಈ ಸಂಸಾರದಲ್ಲಿ ನಾನಿದ್ದದ್ದಕ್ಕೆ ಮೊದಲನೇದು ಹುಟ್ಟು ಅಂತನ್ನೋದೇ ನನಗೆ ಅದೇ ದುಃಖ. ಮರಣ ಅಂತನ್ನೋದು ಎರಡನೇ ದುಃಖ. ಆ ಹುಟ್ಟು ಮರಣಗಳ ಮಧ್ಯದಲ್ಲಿ ಬೆಳಿತೇನೆ. ಬೆಳೆಯುವಾಗ ಅನೇಕ ಕಷ್ಟಗಳು ಅನೇಕ ದುಃಖಗಳು ನನಗೆ ಜೀವನದಲ್ಲಿ ಇದೆ. ಅದೆಲ್ಲವನ್ನೂ ತೆಗೆದುಕೊಳ್ಳಬೇಕು. ಭವಜನಿತ, ಈ ಸಂಸಾರದಿಂದ ಬಂದಿರುವಂತಹ ಸಕಲ ದುಃಖಗಳು, ಮರಣ ಜನನ ಅದರಲ್ಲಿ ಅನೇಕ ಆರೋಗ್ಯ ಹಾಳಾಗುತ್ತೆ, ಈ ತರಹದ ಸಾವಿರಾರು ಕಷ್ಟಗಳಿದೆ. ಆ ಎಲ್ಲ ಕಷ್ಟಗಳನ್ನು ಕಳೆಯುವುದು, ಅದನ್ನು ಪರಿಪರಿಯಾಗಿ ಸಂಪೂರ್ಣವಾಗಿ ಭಗವಂತ ಕಳೆದು ಹಾಕ್ತಾನೆ. ವಿವಿಧ ಭೋಗಗಳ ನಾನಾ ವಿಧವಾಗಿರತಕ್ಕಂತಹ ಭೋಗಗಳನ್ನು ಸುಖಗಳನ್ನು ಇಹ ಪರ, ಇಹ ಅಂದರೆ ಈ ಭೂಲೋಕದಲ್ಲಿ, ಪರ ಸ್ವರ್ಗಾದಿ ಮಹಾರಾಜಿ ಮೇಲಿನ ಲೋಕಗಳಲ್ಲಿಯೂ ಕೂಡ ಇತ್ತು ಸಲಹುವುದು, ಕೊಟ್ಟು ಅದನ್ನು ಸಂರಕ್ಷಣೆಯನ್ನು ಮಾಡುತ್ತಾನೆ. ನೋಡಿ ಎಷ್ಟು ಮಹತ್ವದ್ದಿದೆ, ಇಟ್ಟು ಸಲಹುವುದು ಅಂತ ಜಗನ್ನಾಥದಾಸರಂದರು. ಬಹಳ ಸುಂದರವಾಗಿರತಕ್ಕಂತಹ ಶಬ್ದ ಇದು. ಇವತ್ತು ನನ್ನ ಮನೆಯಲ್ಲಿ ನನ್ನ ಮಕ್ಕಳಿರ್ತಾರೆ, ಆ ನನ್ನ ಮಕ್ಕಳಿಗೆ ನಾನು ಒಳ್ಳೆ ಚೆನ್ನಾಗಿ ಅಡಿಗೆಯನ್ನು ನಾನು ಮಾಡಿ ಊಟಕ್ಕೆ ಹಾಕ್ತೇನೆ. ಅವರಿಗೆ ಊಟಕ್ಕೆ ಹಾಕೋದಷ್ಟೇ ನನ್ನ ಕರ್ತವ್ಯ, ಊಟಕ್ಕೆ ಹಾಕುವುದಷ್ಟೇ ನನ್ನ ಕರ್ತವ್ಯವೇ ಹೊರತು, ಊಟಕ್ಕೆ ಹಾಕಿದ ಮೇಲೆ ತಿಂದ ಮೇಲೆ ಊಟ ಮುಗಿಸಿದ ಮೇಲೆ ಅದು ಜೀರ್ಣ ಮಾಡಿಸೋ ಕ್ರಿಯೆ ನಂದಲ್ಲ. ಅಜೀರ್ಣ ಆಗುತ್ತೋ ಜೀರ್ಣ ಆಗುತ್ತೋ ನನಗೆ ಗೊತ್ತಿಲ್ಲ. ದೈವ ಚೆನ್ನಾಗಿತ್ತು ಅಕಸ್ಮಾತ್ ಅದೇನು ಅವನು ಅಡ್ಡಾಡಿದ್ನೋ ಅಥವಾ ಏನೋ ಹಾಗೆ ಸುಮ್ಮನೆ ಕೂತ್ಕೊಂಡು ಅಜೀರ್ಣ ಆಗುವಂತಹ ಕೆಲವು ಪ್ರಸಂಗಗಳು ಇರುತ್ತೆ. ಆದರೆ ದೇವರು ನನಗೆ ಭೋಗಗಳನ್ನು ಕೊಡುವುದು ಅಷ್ಟೇ ಅಲ್ಲ, ಭೋಗಗಳನ್ನು ಕೊಟ್ಟ ಮೇಲೆ ಅದನ್ನು ಭೋಗಿಸುವಾಗ ಯಾವ ವಿಧವಾಗಿರುವಂತಹ ತೊಂದರೆಗಳು ನನಗೆ ಆಗದೇ ಇದ್ದಂತೆ ಸಂರಕ್ಷಣೆಯನ್ನು ಮಾಡುತ್ತಾನೆ. ಅದಕ್ಕಾಗಿ ಇತ್ತು ಸಲಹುವುದು ಅಂತ ಎರಡೂ ಶಬ್ದಗಳನ್ನು ಕೊಟ್ಟರು. ಕೇವಲ ದೇವರ ಭೋಗಗಳನ್ನಷ್ಟೇ ಕೊಡಲಿಲ್ಲ, ಭೋಗವನ್ನು ಅನುಭವಿಸುವಾಗ ಅಥವಾ ಅದರಿಂದ ಆಗುವ ಕಷ್ಟಗಳು ನನಗೇನು ಆಗಬಾರದು ಅಂತನ್ನುವ ರೀತಿಯಲ್ಲಿ ದಿಟ್ಟತನದಲ್ಲಿ ದೇವರು ನಮ್ಮನ್ನು ಸಂರಕ್ಷಣೆಯನ್ನು ಮಾಡ್ತಾನೆ. ಇಷ್ಟು ಇವತ್ತು ಭೋಗಗಳನ್ನು ಮಾತ್ರ ಮಾಡ್ತೇವೆ, ಕಷ್ಟಗಳು ನಮಗಾಗ್ತಾ ಇದೆ ಅಂತಂದರೆ ಹರಿದಾಸರ ಜಗನ್ನಾಥದಾಸರ ದೃಷ್ಟಿಯಲ್ಲಿ ದೇವರ ಕಥೆಯನ್ನು ಅವರು ಹೇಗೆ ಶ್ರವಣವನ್ನು ಮಾಡಬೇಕು ಅಂತ ನಮಗೆ ಆದೇಶವನ್ನು ಮಾಡಿದ್ದಾರೋ ಹಾಗೆ ದೇವರ ಕಥೆಯನ್ನು ನಾನು ಕೇಳಿಲ್ಲ ಅಂತ ಅರ್ಥ. ಅಷ್ಟೇ, ಮತ್ತೇನಿಲ್ಲ, ಕೇಳಿಲ್ಲ ಅಂತ ಅರ್ಥ. ಹಾಗೆ ಆ ಗ್ರಂಥಗಳನ್ನೆಲ್ಲ ಕೇಳಿದಾಗ ಭವಜನಿತ ಸಂಸಾರದಿಂದ ಹುಟ್ಟಿ ಬರುವ ಎಲ್ಲ ದುಃಖಗಳು ಕಳೆದು ಹಾಕ್ತಾನೆ. ಅಷ್ಟೇ ಅಲ್ಲದೇನೆ, ವಿಶೇಷವಾಗಿ ಮತ್ತೊಂದು ಅದ್ಭುತವಾದ ಮಾತನ್ನು ತಿಳಿಸಿಕೊಡ್ತಾರೆ. ದುಃಖಗಳ ಇಹಪರಗಳಲ್ಲಿ ಎಲ್ಲ ವಿಧವಾಗಿರತಕ್ಕಂತಹ ಸುಖವನ್ನು ಭಗವಂತ ಕೊಡುವುದಲ್ಲೇ ರಕ್ಷಣೆಯನ್ನು ಮಾಡ್ತಾನೆ. ಭುವನ ಪಾವನ ನೆನಪ, ಭುವನ 14 ಲೋಕಗಳಲ್ಲಿ ಇರುವಂತಹ ಸಕಲ ಭಕ್ತರನ್ನೆಲ್ಲರನ್ನು ಪಾವನ ನೆನಪ. ಇವತ್ತು ನಮ್ಮ ದೇಶದಲ್ಲಿ ಅನೇಕ ವಿಧರಾದ ರಾಜರಿದ್ದಾರೆ, ನಮ್ಮ ಊರಿನಲ್ಲಿ MLAಗಳಿದ್ದಾರೆ. ಆ MLA ಆಗಿರ್ಬೋದು, ಅವರೆಲ್ಲ ಇದು ನನ್ನ ಪ್ರಾಂತ, ನನ್ನ ಪ್ರಾಂತದಲ್ಲಿ ಏನೇ ಕಷ್ಟ ಸುಖಗಳಾದರೂ ನಾನು ನೋಡ್ಕೋತೇನೆ, ಬೇರೆ ಕಡೆಗೆ ಹೋದರೆ ನನಗೆ ಯಾವ ವಿಧವಾಗಿರತಕ್ಕಂತಹ ನನಗೆ ಅದಕ್ಕೆ ಜವಾಬ್ದಾರಿ ನಾನಲ್ಲ ಅಂತನ್ನುವ ಇವತ್ತಿನ ಮುಖ್ಯಸ್ಥರು ಯಾವ ರೀತಿಯಾಗಿ ಹಿಂದಕ್ಕೆ ಬರ್ತಾರೋ ಅದೇ ರೀತಿಯಾಗಿ ದೇವರು ಹಾಗೆ ಹಿಂದಕ್ಕೆ ಸರಕೋತಾನೆ. ನನಗೆ ಸಂಬಂಧ ಇಲ್ಲ, ಮೇಲೆ ಭುವರ್ಲೋಕ ಜನೋಲೋಕ ಸತ್ಯಲೋಕದಲ್ಲಿ ಇರುವ ಜನರನ್ನು ಮಾತ್ರ ನಾನು ಪವಿತ್ರನನ್ನಾಗಿ ಮಾಡ್ತೇನೆ ಅಥವಾ ಭೂಲೋಕ ಅಷ್ಟೇ ಸಂಬಂಧ ಅಂತನ್ನಲಿಲ್ಲ. ಭುವನ ಲೋಕನ 14 ಲೋಕದಲ್ಲಿರುವ ಎಲ್ಲ ಜನರು ಕೂಡ ದೇವರ ಮಹಿಮೆಯನ್ನು ತಿಳಿದುಕೊಳ್ಳುವುದರಿಂದಾಗಿ ಅವರು ಏನಾಗುತ್ತೆ ಅಂತಂದರೆ, ನಾವು ತಿಳಿದುಕೊಳ್ಳಬೇಕಾಗಿರುವಂತಹ ಸಂಗತಿ ದೇವರ ಕಥೆಯನ್ನು ಶ್ರವಣವನ್ನು ಮಾಡುವುದರಿಂದ ಭುವನ ಪಾವನ ನೆನಪ, ಆ ಎಲ್ಲ ಲೋಕಗಳನ್ನು 14 ಲೋಕಗಳನ್ನು ಪವಿತ್ರಗೊಳಿಸುವಂಥವನು. ಮತ್ತೆ ಎಂಥವನು ಪರಮಾತ್ಮ? ಲಕುಮೀ
ಧವನ ಲಕ್ಷ್ಮೀಪತಿಯಾಗಿರತಕ್ಕಂತಹ ಶ್ರೀಮನ್ನಾರಾಯಣನ ಮಂಗಲ ಕಥೆ. ದೇವರ ಕಥೆ ಎಂದೆಂದೂ ಅಶುಭ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಮಂಗಲಕರವಾಗಿರತಕ್ಕಂತಹ ಕಥೆ, ಅದು ಅತ್ಯಂತ ಮಂಗಲಕರವಾಗಿರತಕ್ಕಂತಹ ಶುಭಕರವಾಗಿರತಕ್ಕಂತಹ ಕಥೆಯನ್ನು ಮಂಗಲವಾದ ಕಥೆ. ಯಾವುದೇ ಕಥೆಯನ್ನು ತೆಗೆದುಕೊಂಡರೂ ಕೂಡ ಮಂಗಲ ಕಥೆ ಅಂತೆ ನಾವು ತಿಳ್ಕೋಬೇಕು. ಬಹಳ ಸ್ವಾರಸ್ಯವಾಗಿ ಜಗನ್ನಾಥದಾಸರು ಈ ಶಬ್ದವನ್ನು ಇಟ್ಟಿದ್ದಾರೆ ಅಲ್ಲಿ. ಯಾಕೆ ಹೇಳಿ ಅಂದರೆ, ನಾವು ನಾಲ್ಕು ಜನ ನಾವು ಕೂತುಕೊಂಡು ಏನೋ ಒಂದು ವಿಷಯವನ್ನು ಮಾತನಾಡ್ತಾ ಇರ್ತೇವೆ. ಇಲ್ಲ, ನಾಳೆ ನನ್ನ ಮನೆಯಲ್ಲಿ ಮಂಗಲವಾದ ವಿವಾಹವನ್ನು ಮಾಡಬೇಕು ಅಂತ ಇಟ್ಟುಕೊಂಡಿರ್ತೇನೆ, ವಿಚಾರವನ್ನು ಮಾಡ್ತಾ ಇರ್ತೇನೆ. ಆ ವಿವಾಹವನ್ನು ಮಾಡಬೇಕು ಅಂತ ವಿಚಾರ ವಿನಿಮಯ ನಡೀತಾ ಇರಬೇಕಾದಾಗ ನಮ್ಮಲ್ಲಿ ಏನಾಗುತ್ತೆ ಹೇಳಿ? ಏನು ಪ್ರಸಂಗ ನಡೆಯುತ್ತೆ ಅಂತಂದರೆ, ಯಾರಾದರೂ ಮೂರನೇ ವ್ಯಕ್ತಿ ಒಬ್ಬರು ಬಂದ್ರೆ, ಇಲ್ಲ ಅಲ್ಲಿ ಬರ್ತಾ ಇದ್ದೆ ಒಬ್ಬ ವ್ಯಕ್ತಿ ತುಂಬ ಆಕ್ಸಿಡೆಂಟ್ ಆಗಿ ರಕ್ತಕಾರಿ ಸತ್ತೋದ ಅಂತ ಒಂದು ಶಬ್ದವನ್ನು ಈ ಕಥೆಯನ್ನು ಹೇಳಿದಾಗ, ಮಂಗಲದ ವಿಷಯವನ್ನು ಮಾತನಾಡ್ತಾ ಇದ್ದೇವೆ, ಅಮಂಗಲದ ಸುದ್ದಿಯನ್ನು ಯಾಕೆ ಹೇಳ್ತಿ, ಹೇಳಬೇಡ ಅಂತ ಸಾಮಾನ್ಯವಾಗಿ ನಮ್ಮ ಹಿಂದಿನವರೆಲ್ಲರೂ ಕೂಡ ಆಡಿಕೊಂಡು ಇವತ್ತಿಗೂ ಕೂಡ ನಮ್ಮ ಒಂದು ಸಂಪ್ರದಾಯ ನಮ್ಮಲ್ಲಿ ಇದೆ. ಅದು ಸತ್ಯವಾದ ಮಾತು. ಮಂಗಲದ ಮಾತುಗಳಾಡುವಾಗ ಅಮಂಗಲದ ಮಾತುಗಳನ್ನಾಡಬಾರದು. ಹಾಗೆ ದೇವರ ಕಥೆ, ಕಂಸನನ್ನು ದೇವರು ಕೊಂದ, ಚಾಣೂರ ಮುಷ್ಟಿಕರನ್ನು ಭಗವಂತ ಗುದ್ದಿ ಗುದ್ದಿ ಕೊಂದ, ಈ ತರಹದ ಕಥೆಗಳು ಅದು ನಮಗೆ ಅಮಂಗಲ ಅಂತಲ್ಲ, ದೇವರನ್ನ ಯಾರೇ ದೈತ್ಯರ ಸಂಹಾರ ಮಾಡಿದ ಕಥೆ ಬಂದರೂ ಕೂಡ ಅದು ಮಂಗಲ ಕಥೆಯೇ ಹೊರತು ಅಮಂಗಲವಲ್ಲ. ಹೀಗೆ ದೇವರು ದೇವತೆಗಳು ಆ ರಾಕ್ಷಸರ ಸಂಹಾರ ಮಾಡಿದ ಕಥೆ ಜಗತ್ತಿಗೆ ಮಂಗಲವಾಗತ್ತೆ ಹೊರತು ಅಮಂಗಲ ಆಗುವುದಿಲ್ಲ. ಆದರೆ ಮಾನವನು ಮಾನವ ಮಾಡಿದ ತಪ್ಪುಗಳನ್ನು, ಸಂಹಾರದ ಕಥೆಯನ್ನು, ಕೊಂದ ಕಥೆಯನ್ನೇನಾದರೂ ಹೇಳಿದರೆ ಅದು ಮಾನವನಿಗೆ ಮಾನವನು ಮಾಡಿದ ಆ ಕೆಲಸ ಅಮಂಗಲವಾದರೆ, ಮಾನವನಿಗೆ ದೇವರು ಮಾಡಿದ ಎಲ್ಲ ಕೆಲಸವೂ ಕೂಡ ಮಂಗಲದವೇ ಕಥೆ. ಈ ಒಂದು ಸಣ್ಣದಾದ ಅದ್ಭುತವಾದ ಸಂದೇಶವನ್ನು, ಮಹತ್ವದ ಸಂದೇಶವನ್ನು ಸಣ್ಣ ಮಾತಿನಲ್ಲಿ ಜಗನ್ನಾಥದಾಸರು ತಿಳಿಸಿಕೊಡ್ತಾರೆ. ಮಂಗಲ ಕಥೆಯ ದೇವರ ಯಾವುದೇ ಚರಿತ್ರೆಯನ್ನು ತೆಗೆದುಕೊಂಡರೂ ಕೂಡ ಎಲ್ಲವೂ ಮಂಗಲಕರವೇ. ಆದ್ದರಿಂದಾಗಿ ಮಂಗಲ ಕಥೆಯ ಶುಭಕರವಾದ ಚರಿತ್ರೆಯನ್ನು ಪರಮೋತ್ಸಾಹದಿ, ಅತ್ಯಂತ ಉತ್ಸಾಹದಿಂದ ಕೇಳಬೇಕು. ಹೇಗೆ ಉತ್ಸಾಹದಿಂದ ಕೇಳಬೇಕು ಅಂದರೆ, ನಮ್ಮೆಲ್ಲರಿಗೂ ಕೂಡ ಅನುಭವ ಇರುತ್ತೆ, ಎಲ್ಲರಿಗೂ ಅನುಭವ ಇರುತ್ತೆ. ನಾವು ದೇವರ ಕಥೆ ಕೇಳಲಿಕ್ಕೆ ನಮಗೆ ಉತ್ಸಾಹ ಎಲ್ಲಿಂದ ಬರುತ್ತೆ ಹೇಳಿ? ಬೇರೆಯವರು ಜನಜನಿತವಾಗಿ ಮಾತನಾಡ್ತಾ ಕೂತುಕೊಂಡಾಗೆ ನನಗೆ ಉತ್ಸಾಹ ಇರೋದಿಲ್ಲ. ಯಾಕೆಂದರೆ ನಮ್ಮದು ಹೇಗಿದೆ ಅಂದರೆ, ನನಗೆ ಯಾರು ಅತ್ಯಂತ ಇಷ್ಟನೋ, ಯಾರು ನನಗೆ ಅತ್ಯಂತ ಪ್ರೀತ್ಯಾಸ್ಪದನೋ, ಅವನ ಕಥೆಯನ್ನು ಕೇಳೋದಕ್ಕಾಗಿ, ಅವನ ಜೊತೆಗೆ ಮಾತನಾಡೋದಕ್ಕಾಗಿ ನನಗೆ ಒಳ್ಳೆ ಅತೀ ಉತ್ಸಾಹದಿಂದ ನಾನು ಕೇಳ್ತೇನೆ. ಅದಕ್ಕೆ ಜ್ವಲಂತ ದೃಷ್ಟಾಂತ ಅಂತಂದರೆ ಬೇರೆ ಏನೂ ಬೇಡ, ನಮ್ಮ ಮಕ್ಕಳ ಶಾಲೆಗೆ ನಾನು ಹೋಗಿರ್ತೇನೆ. ಏನೋ ವಾರ್ಷಿಕವಾಗಿ ಅನೇಕ ಕಾರ್ಯಕ್ರಮಗಳು ಮಾಡ್ತಾ ಇರ್ತಾರೆ. ಮಾಡೋ ಸಂದರ್ಭದಲ್ಲಿ ನಾಳಿನ ದಿವಸ ಎನ್ಯುವಲ್ ಪ್ರೋಗ್ರಾಮ್ ಇದೆ, ಎಲ್ಲರೂ ಬರಬೇಕು ಅಂತ ಹೇಳಿ ಕಳಿಸಿರ್ತಾರೆ. ನಾವು ಕೂಡ ನಮ್ಮ ಮಕ್ಕಳು ಆ ಕಾರ್ಯಕ್ರಮದಲ್ಲಿ ಭಾಗಿ ಆಗ್ತಾರೆ, ಭಾಗವಹಿಸ್ತಾರೆ ಅಂತನ್ನೋದಕ್ಕಾಗಿ ನಾನು ಹೋಗಿರ್ತೇನೆ. ಹೋದಾಗ ನನ್ನ ವರ್ತನೆ ಹೇಗಿರುತ್ತೆ ಅಂದರೆ, ಕಾರ್ಯಕ್ರಮ ಶುರು ಆಗುತ್ತೆ, ಹಿರಿಯರೆಲ್ಲರೂ ಏನೇನೋ ಅಲ್ಲಿ ಸ್ಕೂಲಿನ ಮುಖ್ಯಸ್ಥರು ಬಂದು ಸ್ವಾಗತ, ನೀವು ಬಂದಿದ್ದೀರಿ, ಚಲೋ ಆಯ್ತು, ಮಕ್ಕಳಿಗೆ ಪ್ರೋತ್ಸಾಹನವನ್ನು ಕೊಡಬೇಕು ಅಂಥೇಳಿ ಒಬ್ಬೊಬ್ಬರು ಒಂದೊಂದು ಮಾತನಾಡ್ತಾರೆ. ಕೊನೆಗೆ ಮಕ್ಕಳ ಕಲಾ ಪ್ರದರ್ಶನ ಶುರು ಆಗುತ್ತೆ. ಕಲಾ ಪ್ರದರ್ಶನ ಶುರು ಆದಾಗ ನನ್ನ ವರ್ತನೆ ಹೇಗಿರುತ್ತೆ? ನಾನು ಪಕ್ಕದಲ್ಲಿ ಇದ್ದ ವ್ಯಕ್ತಿಗೆ ಜೊತೆಗೆ ಏನು ಯಾವ ಎಲ್ಲಿ ಕೆಲಸ ಮಾಡ್ತಿ, ನನ್ನ ಹರಟೆಯನ್ನೇ ನಾನು ಹೊಡಿತಾ ಇರ್ತೇನೆ, ಮಾತನಾಡ್ತಾ ಇರ್ತೇನೆ. ಹೆಣ್ಣು ಮಕ್ಕಳು ತಮ್ಮ ಕಾರ್ಯಕಲಾಪದಲ್ಲಿ ಅವರು ಬ್ಯುಸಿಯಾಗಿರ್ತಾರೆ. ಯಾವುದು, ಏನು ಸೀರೆ ಎಲ್ಲಿಂದ ತಂದದ್ದಾಯಿತು, ಈ ಓಲೆ ಎಲ್ಲಿಂದ ತೊಗೊಂಡ್ರಿ, ಅಥವಾ ಏನಾಯಿತು, ಏನು ಅಡುಗೆ ಮಾಡಿತ್ತು, ಅವರು ಅಲ್ಲಿ. ಪುರುಷರು ತಮ್ಮ ಕಾರ್ಯವನ್ನು ತಾವು ಮಾತನಾಡ್ತಾ ಇರ್ತಾರೆ. ಆದರೆ ಯಾವಾಗ ನನ್ನ ಮಗನ ಹೆಸರು ಬರುತ್ತೋ, ಸರ್ ಒಂದು ನಿಮಿಷ ತಡ್ರಿ, ನನ್ನ ಮಗ ಬರ್ತಾ ಇದ್ದಾನೆ ಅಂದರೆ, ಬೇರೆ ಮಕ್ಕಳು ಅದನ್ನು ತಮ್ಮ ಕಲಾ ಪ್ರದರ್ಶನವನ್ನು ಮಾಡಬೇಕಾದಾಗ ಮಕ್ಕಳು ಮಕ್ಕಳವೇ ಅಲ್ಲವೋ, ಅಥವಾ ಆ ಮಕ್ಕಳಲ್ಲಿ ಇರುವ ಪ್ರತಿಭೆಗೆ ಬೆಲೆ ಇಲ್ಲವೋ? ಪ್ರತಿಭೆಗೂ ಬೆಲೆ ಇದೆ. ಮಕ್ಕಳು ಸತ್ಯ ಹೌದು, ಆದರೆ ಅವನು ನನ್ನವನು ಅಂತನ್ನುವ ಅಭಿಮಾನ ನನಗಿಲ್ಲ.
ನನ್ನವನು ಅಂತನ್ನುವ ಅಭಿಮಾನ ನನಗಿಲ್ಲ. ಹೀಗಾಗಿ ನನ್ನವನು ಅಂತನ್ನುವ ಅಭಿಮಾನ ನನಗೆ ಇಲ್ಲದೇ ಇದ್ದದ್ದಕ್ಕಾಗಿ ದೊಡ್ಡ ಸಮಸ್ಯೆ ಏನು, ತೊಂದರೆ ಏನು ಅಂತಂದರೆ, ಅವನನ್ನು ನಾನು ಅಷ್ಟು ಇಂಟ್ರೆಸ್ಟಿನಿಂದ ನಾನು ಅವನ ಕಲಾಪ್ರದರ್ಶನವನ್ನು, ಬೇರೆ ಮಕ್ಕಳ ಕಲಾಪ್ರದರ್ಶನವನ್ನು ನೋಡೋದಿಲ್ಲ. ಅದನ್ನೇ ಇಂಟ್ರೆಸ್ಟು ಅಂತನೋ ಇವತ್ತಿನ ಭಾಷೆ. ಜಗನ್ನಾಥದಾಸರು ಪರಮೋತ್ಸಾಹ, ಬರೇ ಉತ್ಸಾಹ ಅಲ್ಲ, ಪರಮೋತ್ಸಾಹ, ಭಕ್ತಿಯಿಂದ ಕೂಡಿದ ಉತ್ಸಾಹ ಆಗಬೇಕು ನಮ್ದಂತ ದೇವರ ಕಥೆಯನ್ನು ಕೇಳುವಾಗ. ಹಾಗೆ ದೇವರನ್ನು ಇವತ್ತಿನವರೆಗೆ ನನ್ನವನು ಅಂತ ನಾನು ತಿಳಿದಿಲ್ಲ, ನನ್ನವನು ಎಂತ ಪ್ರೀತಿಯನ್ನು ಮಾಡಲಿಲ್ಲ. ಹೀಗಾಗಿ ದೇವರ ಕಥೆಯನ್ನು ಕೇಳುವಾಗ ಪರಮೋತ್ಸಾಹತೆ, ಉತ್ಸಾಹನೇ ಬರೋದಿಲ್ಲ ನಮಗೆ, ಉತ್ಸಾಹನೇ ಬರೋದಿಲ್ಲ. ಆ ಉತ್ಸಾಹನೇ ಇಲ್ಲದೇ ಇರುವಾಗ ಅಂಥದ್ದನ್ನು ಪರಮೋತ್ಸಾಹ ಎಲ್ಲಿಂದ ಬರಬೇಕು ಹೇಳಿ. ಆದ್ದರಿಂದಾಗಿ ಜಗನ್ನಾಥದಾಸರು ಹೇಳ್ತಾರೆ, ಶ್ರವಣ ನೀನು ಮಾಡುವಂತಹ ಪ್ರಸಂಗ ಒದಗಿ ಬಂದಾಗ ನೀನು ಹೇಗೆ ಕೇಳಬೇಕು, ಪರಮೋತ್ಸಾಹದಿ ಕೇಳು, ಪರಮೋತ್ಸಾಹದಿ ನೀನು ಶ್ರವಣವನ್ನು ಮಾಡುವಂಥವನಾಗು ಅಂತ ನಮ್ಮ ಮಾತನ್ನು ಹೇಳ್ತಾರೆ. ಪರಮೋತ್ಸಾಹದಿ ಅತ್ಯಂತ ಮನಸ್ಸನ್ನು ಸಂತೋಷದಿಂದ ತುಂಬಿಕೊಂಡ ಪರಮಾದರದಿಂದ ಭಕ್ತಿಪೂರ್ವಕವಾಗಿ ಕಿವಿಗೊಟ್ಟು ಆಲಿಪುವುದು. ಕಿವಿಗೊಟ್ಟಾಲಿಪದು, ಕಿವಿಗೊಟ್ಟಾಲಿಪದು ಅಂತನ್ನುವಂತಹಕ್ಕೆ ಪ್ರಾಯ ನಾವು ತಿಳಿದುಕೊಂಡಂತೆ ಲಕ್ಷ್ಯ ಕೊಟ್ಟು ಗಮನ ಕೊಟ್ಟು ಕೇಳಬೇಕು ಅಂತ ಒಂದರ್ಥವಾದರೆ, ಶ್ರವಣೇಂದ್ರಿಯವನ್ನು ಅನ್ಯಾವರ್ತನೆಗೆ ಹೋಗಲಿಸದೆ ಇದ್ದಂತೆ ಮಾಡುವುದು ಅಂತ ಬಹಳ ಸುಂದರವಾಗಿ ನಮಗೆ ಟಿಪ್ಪಣಿಕಾರರು ಅರ್ಥವನ್ನು ಮಾಡ್ತಾರೆ. ಅಂದರೆ ಅರ್ಥ ಏನು ಅಂತಂದರೆ, ಕಿವಿಗೊಟ್ಟಾಲಿಪದು ಅಂದರೆ ಶ್ರವಣೇಂದ್ರಿಯ, ಈ ಕಿವಿ ಬೇರೆ ಯಾರೇ ಶಬ್ದವನ್ನು ಮಾಡಿದರೂ ಕೂಡ ಅದನ್ನು ಗ್ರಹಣ ಮಾಡಬಾರದು, ಗ್ರಹಣವನ್ನು ಮಾಡಬಾರದು. ಅಂದರೆ ಅರ್ಥ ಏನು, ಇವತ್ತು ಒಂದು ಕಾರ್ಯಕ್ರಮದಲ್ಲಿ ನಾನು ಕೂತ್ಕೊಂಡಿರ್ತೇನೆ, ಬಹಳ ಚೆನ್ನಾಗಿ ಬೀಸಿಯಾಗಿ ಅದನ್ನೇನೋ ಮೊಬೈಲೋ ಅಥವಾ ಚಲನಚಿತ್ರವನ್ನು ನೋಡ್ತಾ ಕೂತಿರ್ತೇನೆ. ಆ ಪ್ರಸಂಗದಲ್ಲಿ ಪಕ್ಕದಲ್ಲಿ ಮಾತಾಡ್ತಿರ್ತಾರೆ, ಜಗಳಾಡ್ತಿರ್ತಾರೆ, ಚೀರ್ತಿರ್ತಾರೆ, ಕೂಗ್ತಿರ್ತಾರೆ, ಯಾವುದೂ ಗಮನ ಇರೋದಿಲ್ಲ. ಅಂದ್ರೇನು, ಅಷ್ಟು ಆ ಚಲನಚಿತ್ರದಲ್ಲಿ ಇನ್ವಾಲ್ವ್ ಆಗಿರ್ತೇನೆ ನಾನು, ನನ್ನ ಸಂಪೂರ್ಣತೆಯನ್ನು ನನ್ನನ್ನು ನಾನು ಅಲ್ಲಿ ತೊಡಗಿಸಿಕೊಂಡದ್ದಕ್ಕಾಗಿ ಪಕ್ಕದವರು ಮಾತನಾಡಿದ ಮಾತುಗಳು ಕೂಡ ನನ್ನ ಕಿವಿಗೆ ಹೋಗೋದಿಲ್ಲ. ಇದೇ ಕಿವಿಗೊಟ್ಟ ಅಲಿಪದು. ಹಾಗೆಯೇ ದೇವರ ಕಥೆಯನ್ನು ಕೇಳ್ತಾ ಇರಬೇಕಾದಾಗ, ಆ ದೇವರ ಕಥೆಯನ್ನು ನಾವು ಶ್ರವಣವನ್ನು ಮಾಡ್ತಾ ಇರಬೇಕಾದ ಹೇಗೆ ಮಾಡಬೇಕು, ಕೇವಲ ಕಿವಿ ಮಾತ್ರ ಅಲ್ಲ, ಬೇರೆ ಅವರು ಮಾತನಾಡಿದ್ದು ನನ್ನ ಕಿವಿ ಒಳಗೆ ಹೋಗಬಾರದು. ಅಂದರೆ ಅರ್ಥ ಏನು, ಮನಸ್ಸನ್ನು ಪೂರ್ಣವಾಗಿ ದೇವರಲ್ಲಿಟ್ಟು ನಾವು ಶ್ರವಣವನ್ನು ಮಾಡಬೇಕಾಗಿರುವಂಥದ್ದು. ನಮ್ಮ ದುರ್ದೈವ ಹೇಗಿರುತ್ತೆ ಅಂದರೆ, ದೇವರ ಪೂಜೆ ಕೂತುಕೊಂಡಾಗೇನೆ ಎಲ್ಲೋ ಒಂದು ಪಕ್ಕದ ಮನೆಯಲ್ಲಿ ಒಂದು ತಂಬಿಗೆ ಬಿದ್ದದ್ದನ್ನು ಏನೇ ನನ್ನ ಮನೆಯಲ್ಲಿ ಏನು ಬಿಂತ ನೋಡು ಅಂತ ನಾವು ಹೇಳ್ತೇವೆ. ದೇವರ ಪೂಜೆ ಕೂತುಕೊಂಡಾಗೆ ನಮಗೆ ಗಮನ ಇರೋದಿಲ್ಲ, ಮನಸ್ಸು ಅಲ್ಲಿ ಇಲ್ಲಿ ಓಡಿ ಓಡಿ ಹೋಗ್ತಾ ಇರುತ್ತೆ. ಅಂಥದ್ದನ್ನು ಜಗನ್ನಾಥದಾಸರು ಹೇಳ್ತಾರೆ, ಮನಸ್ಸನ್ನು ದೇವರಲ್ಲಿ ಇಡೋದು ಬೇಡಪ್ಪ, ಬೇರೆಯವರ ಮಾತೂ ಕೂಡ ನೀನು ಕಿವಿ ಮೇಲೆ ಬೆಳೆಸುವಬೇಡ. ಹಾಗೆ ಕಿವಿ ಕೊಟ್ಟ ಅಲಿಪದು, ನೀನು ಅತ್ಯಂತ ಗಮನ ಕೊಟ್ಟು ಶ್ರದ್ಧೆಯಿಂದಾಗಿ ಭಕ್ತಿಯಿಂದಾಗಿ ಕಿವಿಗೊಟ್ಟು ಆಲಿಪುವುದು. ಏಕಚಿತ್ತದಿಂದ ಒಂದೇ ಒಂದು ನಿಷ್ಠೆಯಿಂದ ಹರಿಕಥೆಯನ್ನು ಶ್ರದ್ಧಾಭಕ್ತಿಯಿಂದ ಕೇಳುವಂಥವನಾಗು, ಹಾಗೆ ಕೇಳಬೇಕು. ಭೂಸುರರು ಭಗವಂತನ ಅನುಗ್ರಹವನ್ನು ಸಂಪಾದನೆ ಮಾಡಿದ ಬ್ರಾಹ್ಮಣರೇನಿದ್ದಾರೆ ನೋಡು, ದಿನ ದಿನದಿ ನಿರಂತರದಿ ಈ ರೀತಿಯಾಗಿ ಇದನ್ನು ಮಾಡ್ತಾರೆ ಅಂತನದ ಭಗವಂತನ ಮಹಿಮೆಯನ್ನು, ಹರಿಕಥಾಮೃತ ಸಾರವನ್ನು ಇದನ್ನು ಚಿಂತನೆ ಮಾಡ್ತಾರೆ ಅಂತನ್ನುವಂತಹ ಮಾತನ್ನು ಜಗನ್ನಾಥದಾಸರು ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಇಲ್ಲಿ ಅನೇಕ ವಿಧವಾಗಿರತಕ್ಕಂತಹ, ಇಲ್ಲಿ ಒಟ್ಟಾರೆ ಜಗನ್ನಾಥದಾಸರೇನು ಹೇಳ್ತಾ ಇದ್ದಾರೆ ಅಂದರೆ, ಈ ಪದ್ಯದಲ್ಲಿ ಹರಿಕಥಾ ಶ್ರವಣವನ್ನು ಮಾಡುವುದಕ್ಕೆ ಎಷ್ಟೆಲ್ಲ ಲಾಭಗಳಿದೆ ನೋಡಿ, ಅಷ್ಟೆಲ್ಲ ಲಾಭಗಳನ್ನು ಜಗನ್ನಾಥದಾಸರು ನಮಗೆ ಇಲ್ಲಿ ಈ ಪದ್ಯದಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೇನೆ, ಹುಟ್ಟುವ ಇಲ್ಲೊಂದು ಇನ್ನೊಂದಿದೆ, ಭವಜನಿತ ದುಃಖಗಳನ್ನು, ಸಂಸಾರದಲ್ಲಿರೋ ದುಃಖಗಳನ್ನೆಲ್ಲವನ್ನು ಕಳೆಯುತ್ತಂತೆ. ಮೊದಲೇಕೆ ಆ ದುಃಖಗಳು ನಮಗೆ ಕಾಲು ಪೆಟ್ಟಾಯಿತು, ಜ್ವರ ಬಂತು, ನೆಗಡೆ ಬಂತು, ಈ ಅಷ್ಟೇ ದುಃಖಗಳು ಅಷ್ಟೇ ಅಲ್ಲ, ಇದನ್ನು ಬಿಟ್ಟು ಮೂರು ವಿಧವಾದ ದುಃಖಗಳಿದೆ, ಅದು ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕ ಅಂತ ಮೂರು ವಿಧವಾದ ದುಃಖಗಳು. ಆ ದುಃಖಗಳು ಕೂಡ ಅದನ್ನು ಭವಜನಿತ ಅಂತನ್ನುವ ಶಬ್ದ, ಸಂಸಾರದಿಂದಲೇ ಅದೆಲ್ಲ ಕೂಡ ಬಂದದ್ದು. ಆಧ್ಯಾತ್ಮಿಕ, ಆಧ್ಯಾತ್ಮಿಕ ಅಂದರೆ ಮಾನಸಿಕವಾದ ತಾಪ, ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಮನಸ್ಸಿಗೆ ಶಾಂತಿ ಇರೋದಿಲ್ಲ, ತೃಪ್ತಿ ಅಂತನೋದು ಇರುವುದೇ ಇಲ್ಲ, ಇದು ಮನಸ್ಸಿಗೆ ಆಗುವಂತಹ ಆಧ್ಯಾತ್ಮಿಕವಾದ ತಾಪ.
ಆದಿದೈವಿಕ ತಾಪ. ಆದಿದೈವಿಕ ತಾಪ ಅಂತಂದರೆ ಏನು? ನಾವು ತಿಳಿದುಕೊಳ್ಳಬೇಕಾಗಿರುವಂಥದ್ದು, ದೇವತೆಗಳ ವಿಕೋಪಕ್ಕೆ ಒಳಗಾದಾಗ, ದೇವತೆಗಳನ್ನು ತಿರಸ್ಕಾರವನ್ನು ಮಾಡುವುದರಿಂದ, ಕುಲದೇವತಾ ಆರಾಧನೆ ಆಗುವುದೇ ಆಗ ಮಾಡದೇ ಇದ್ದದ್ದಕ್ಕಾಗಿ ನಮಗೆ ಆಗುವ ತೊಂದರೆ, ಪಿತೃಗಳ ಆರಾಧನೆ ಮಾಡುವುದರಿಂದಾಗಿ ಆಗುವ ತೊಂದರೆ, ಇದೆಲ್ಲ ಆದಿದೈವಿಕ ತಾಪಗಳು ಅಂತ ತಿಳಿದುಕೊಳ್ಳಬೇಕು. ಅಂದರೆ ಕಣ್ಣಿಗೆ ಕಾಣದೇ ಇರುವ ದೇವತೆಗಳು ಹಾಗೂ ದೇವತಾ ಭಗವಂತನನ್ನು ಅವನಿಗೆ ಕೋಪಗೊಂಡು ನಮಗೆ ಆಗುವಂತಹ ತಾಪಗಳು, ಅತಿವೃಷ್ಟಿಯಾಗಬಹುದು, ಅನಾವೃಷ್ಟಿ, ಮಳೆಯಿಂದ ಇದೆಲ್ಲ ಆಗುವಂತಹದ್ದು ಆದಿದೈವಿಕ ತಾಪ. ಇದಾದ ಮೇಲೆ ಆದಿಭೌತಿಕ ಅಂದರೆ ನನ್ನ ದೇಹಕ್ಕೆ ಆಗುವಂತಹ ಜ್ವರ ಬರುತ್ತೆ, ನೆಗಡೆ ಬರುತ್ತೆ, ಕಾಲು ಮುರಿಯುತ್ತೆ, ಇದೆಲ್ಲ ಆದಿಭೌತಿಕ ರೋಗ ರುಜಿನಗಳಿದೆ. ಹೀಗೆ ಮೂರು ವಿಧವಾದ ತಾಪಗಳನ್ನು ಅದನ್ನು ಭವಜನಿತ ಅಂತನ್ನುವಂತಹ ಶಬ್ದದಿಂದ ನಾವು ತಿಳಿದುಕೊಳ್ಳಬೇಕು. ಅದನ್ನು ಹೇಗೆ ಅಂದರೆ, ಈ ಭವಜನಿತವಾದ ಆಧ್ಯಾತ್ಮಿಕ ಆದಿಭೌತಿಕ ಎಲ್ಲ ತಾಪಗಳನ್ನು ಕೂಡ ಭಗವಂತನ ಕಥಾಶ್ರವಣದಿಂದ ಹೋಗುತ್ತಂತೆ. ಅದನ್ನು ಇನ್ನೊಂದು ಕಡೆಗೆ ಶಾಸ್ತ್ರದಲ್ಲಿ ಹೇಳ್ತಾರೆ, ತಾಪತ್ರಯೋನ್ಮೂಲನಂ ಶ್ರೀಮದ್ ಭಾಗವತೆ ಮಹಾಮುನಿ ಕೃತೆ ಕಿಮ್ಮಾಪರೈರೀಶ್ವರ. ಶ್ರೀಮದ್ ಭಾಗವತದಲ್ಲಿ ಯಾರು ಭಾಗವತದ ಕಥಾಶ್ರವಣವನ್ನು ಮಾಡ್ತಾರೋ ಎಲ್ಲ ತಾಪತ್ರಯಗಳು ಕೂಡ ಪರಿಹಾರ ಆಗುತ್ತದೆ ಅಂತನ್ನುವುದನ್ನು, ಏನು ಭಾಗವತದಲ್ಲಿ ಪರೀಕ್ಷಿತ ಮಹಾರಾಜರಿಗೆ ಶುಕಾಚಾರ್ಯರು ಉಪದೇಶವನ್ನು ಮಾಡಿದರು ನೋಡಿ, ಅದನ್ನೇ ಭವಜನಿತ ದುಃಖಗಳ ಕಳೆಯುವುದು ಶ್ರವಣ ಅಂತನ್ನುವುದನ್ನು ನಮಗೆ ಜಗನ್ನಾಥದಾಸರು ತಿಳಿಸಿಕೊಡ್ತಾರೆ. ಶ್ರವಣವನ್ನು ಹೇಗೆ ಮಾಡಬೇಕು ಇವತ್ತು ನಾವು ಕೇಳ್ತೇವೆ. ಇವತ್ತು ಓದೋದು ಅಂತನ್ನೋದೇ ನನಗೆ ಗೊತ್ತಿಲ್ಲ, ಇವತ್ತು ಬರೀ ಕೇಳೋದು. ಯಾಕಂದರೆ ಕೇಳೋದನ್ನು ಯಾವಾಗ ಕೇಳ್ತೇವೆ ಅಂದರೆ, ನೋಡ್ರಿ ರಾತ್ರಿ ತುಂಬ ಹೊತ್ತು ನಿದ್ರೆ ಬಂತು, ಹಾಗಾಗಿ ನಾವು ಕೇಳ್ತಾ ಕೂತ್ಕೊಂಡಿವಿ ಅಂದರೆ ಸ್ವಲ್ಪ ಏನೋ ಬರುತ್ತೆ, ಅದಕ್ಕಾಗಿ ಕೇಳೋದು, ನಿದ್ರೆ ಬಂದಿಲ್ಲ ಅಂತ ಕೇಳೋದು ಹೀಗೆಲ್ಲ ಇಲ್ಲ. ಕೇಳುವುದು ಶ್ರವಣವನ್ನು ಮಾಡೋದು ಅಂದರೆ ಅದಕ್ಕೊಂದು ಶಿಸ್ತು, ಅದರದೇ ಆಗಿರತಕ್ಕಂಥ ಒಂದು ಪದ್ಧತಿ, ಅದಕ್ಕೆ ಕೊಡಬೇಕು ಆ ಶಾಸ್ತ್ರಕ್ಕೆ ಗ್ರಂಥಕ್ಕೆ ಕೊಡಬೇಕಾಗಿರುವಂತಹ ಗ್ರಂಥದ್ದು ಅದಕ್ಕೆ ಗೌರವವನ್ನು ಕೊಡಬೇಕು. ಇವತ್ತು ನೋಡ್ತೇವೆ, ಇವತ್ತು ನೋಡ್ತೇವೆ, ಅನೇಕ ಕಡೆಗೆ ನೋಡ್ತೇವೆ. ಇದೊಂದು ಮಾಧ್ಯಮ, ಈ ಅದರಲ್ಲಿಯೂ ಕೂಡ ಇವತ್ತು ಶ್ರವಣವನ್ನು ಮಾಡ್ತಾ ಇರಬೇಕಾದ ಹೇಗೆಂದರೆ, ಎಲ್ಲೋ ಅದರಲ್ಲಿಯೂ ಕೂಡ ಈ ತರಹ ಪಾಠಗಳಾಗಲಿ ಉಪನ್ಯಾಸಗಳಲ್ಲಿ ನಡೀತಾ ಇರುತ್ತೆ, ಅದನ್ನೆಲ್ಲೋ ಇಟ್ಟಿರ್ತಾರೆ ಊಟ ಮಾಡ್ತಾ ನೋಡ್ತಾ ಇರೋದು, ಇನ್ನೊಂದು ಕಡೆಗೆ ಅಡ್ಡಾಡ್ತಾ ನೋಡಿದೆಯೇ, ಏನು ಕೇಳಿದ್ರೆ ಆಯಿತು ಅಷ್ಟೇ, ಕಿವಿ ಮೇಲೆ ಬೀಳುತ್ತೆ. ನಿಜ ಕಿವಿ ಮೇಲೆ ಬೀಳುತ್ತೆ, ಸತ್ಯವಾದ ಮಾತು ಇಲ್ಲಂತ ಅನ್ನೋದಿಲ್ಲ. ಆದರೆ ಅದು ಹೇಗೆ ಶಾಸ್ತ್ರನನ್ನ ಮಾತು ಕಿವಿಗಳ ಮೇಲೆ ಬೀಳುತ್ತೆ ನೋಡು, ಅದರದೇ ಆದ ಒಂದು ಗೌರವ ಅಂತ ಅನ್ನೋದು ಅದಕ್ಕಿದೆ. ಆ ಗ್ರಂಥಕ್ಕೆ ನಾವು ಕೊಡಬೇಕಾಗಿರುವಂತಹ ಗೌರವ ನನ್ನ ಕರ್ತವ್ಯ ಇದೆ, ನನ್ನ ಕರ್ತವ್ಯ ಅದು. ಅದರಿಂದಾಗಿ ಶ್ರವಣಾದಿಗಳನ್ನು ಮಾಡ್ತಾ ಇರಬೇಕಾದಾಗ ಶಿಸ್ತು ಅಂತನ್ನುವುದು ಶಾಸ್ತ್ರಕ್ಕೆ ಕೊಡಬೇಕಾದ ತಿರಸ್ಕಾರವನ್ನು ಮಾಡದೇ ಇದ್ದಂತೆ, ಎಲ್ಲೋ ಅಡ್ಡಾಡ್ತಾ ಕೇಳದೆ, ತಿಂತಾ ಕೇಳದೆ, ಏನೋ ಕೆಲಸವನ್ನು ಅನಿವಾರ್ಯ ಇತ್ತು, ಗುರು ಹಿರಿಯರು ಮನೆಗೆ ಬಂದಿದ್ದಾರೆ, ಅವರಿಗೆ ಆದರ ಗೌರವ ಮಾಡಬೇಕು, ಅವರಿಗೆ ಊಟಕ್ಕೆ ಹಾಕಬೇಕಾಗಿದೆ ಅಡಿ ಅಂಥ ಅನಿವಾರ್ಯ ಪ್ರಸಂಗ ಇದ್ದರೆ ಅವಶ್ಯವಾಗಿ ನಾನು ಅದನ್ನು ಒಪ್ಪಿಕೊಳ್ಳೋಣ. ಆದರೆ ಅದಕ್ಕಾಗಿ ನಾವು ದೇವರ ಒಂದು ಕಥೆಗಳನ್ನು, ಪುರಾಣಗಳನ್ನು ಕೇಳುವುದಾಗಲಿ, ಯಾರೋ ಮನೆಗೆ ಬಂದು ವಿದ್ವಾಂಸರು ಬಂದು ಅಥವಾ ಮನೆಯ ಹಿರಿಯರ ಪರಂಪರೆಯಿಂದ ಏನೋ ಭಾಗವತ ನಡೆಯುತ್ತೆ, ಅದನ್ನು ತಿರಸ್ಕಾರ ಮಾಡದೇನೆ ಅದಕ್ಕಾಗಿಯೇ ಕೂತು ಕೇಳಬೇಕು ಅಂತನ್ನುವಂತಹ ಮಾತನ್ನು ಇಲ್ಲಿ ನಾವು ತಿಳಿದುಕೊಳ್ಳಬೇಕು. ಅದನ್ನೆಲ್ಲವನ್ನೂ ಕೂಡ ಪರಮಾದರದಿ ಅಂತನ್ನುವಂತಹ ಮಾತಾಗಲಿ, ಶ್ರವಣ ಮನಕ ಆನಂದವೀವದು, ಹೀಗೆ ಅದನ್ನೆಲ್ಲವನ್ನು ಶ್ರವಣವನ್ನು ಮಾಡಬೇಕು. ಹೇಗೆ ಶ್ರವಣವನ್ನು ಮಾಡಬೇಕು? ನಿದ್ರೆಗಾಗಿ ಶ್ರವಣವನ್ನು ಮಾಡೋದಲ್ಲ, ಏನೋ ದಿನಕ್ಕೊಂದು ಅರ್ಧ ಗಂಟೆ ಶ್ರವಣವನ್ನು ಮಾಡೋದಲ್ಲ. ಇದನ್ನು ನನ್ನನ್ನು ಹಿಡಿದುಕೊಂಡು ಹೇಳ್ತೇನೆ, ಶ್ರೀಮದಾಚಾರ್ಯರು ಹೇಳಿದ ಕ್ರಮದಲ್ಲಿ ಶ್ರವಣವನ್ನು ಮಾಡುವಂತೆ ನನಗಂತೂ ಆಗುವುದಿಲ್ಲ. ಯಾಕಂದರೆ ಶ್ರೀಮದಾಚಾರ್ಯನ ಹೇಳ್ತಾರೆ, ನಿದ್ದೆ ಬರೋದಕ್ಕಾಗಿ ಓದಬೇಡ. ಹೇಗೆ ಶ್ರವಣವನ್ನು ಮಾಡಬೇಕು, ಹೇಗೆ ಓದಬೇಕು ಗೊತ್ತಾ ನೀನು? ನಿದ್ದೆ ಬರೋ ತನಕ ಕೇಳಬೇಕು, ನಿದ್ದೆ ಬರೋ ತನಕ ಓದಬೇಕು. ಆದರೆ ನಾವು ಇವತ್ತು ನಿದ್ದೆ ಬರಲಿಲ್ಲ ಅಂತ ಅನ್ನೋದಕ್ಕಾಗಿ ಓದ್ತೇವೆ, ಹಾಗೆ ಮಾಡಬೇಡ. ಒಂದು ಕ್ಷಣವೂ ವ್ಯರ್ಥವಾಗಿ ಕಾಲವನ್ನು ಹರಣವನ್ನು ಮಾಡದೆ ನೀನು ಕೇಳುವಂಥವನಾಗ, ಆ ತರಹದ ಶ್ರವಣವನ್ನು ಮಾಡಿದರೆ ಮನಕ್ಕೆ ಆನಂದ ಇವಿಯುವುದು. ಕೇಳುವುದರಿಂದ ಮತ್ತೇನು ಲಾಭ? ಜಗನ್ನಾಥದಾಸರು ಎಲ್ಲ ಬಿಟ್ಟು ಕೇಳೋದನ್ನೇ ಮೊದಲೇಕ್ಕೆ ಯಾಕೆ ಹೇಳಿದರು? ಶ್ರವಣವನಕ ಆನಂದ ಬೀವುದು ಅಂತಂದರೆ ಮನಸ್ಸಿಗೆ ತೃಪ್ತಿ ಆಗತ್ತೆ. ಹೇಗಾಗತ್ತೆ ಅಂದರೆ, ಕೇಳೋದನ್ನು ಸರಿಯಾಗಿ ಕೇಳಬೇಕಾ, ಅಬದ್ಧ ಕೇಳಲಿಕ್ಕೆ ಹೋಗಬಾರ್ದು. ಏನು ಅಂತಂದರೆ, ಕೃಷ್ಣಾಮೃತ ಮಹಾನಮದಲ್ಲಿ ಶ್ರೀಮದ್ ಆಚಾರ್ಯರು ಹೇಳ್ತಾರೆ, ಶ್ರುತ್ವಾ ಧರ್ಮಂ ವಿಜಾನಾತಿ.
ಪುರಾಣಗಳ ಶ್ರವಣವನ್ನು ಮಾಡಬೇಕಾಗಿ ಪುರಾಣಗಳ ಶ್ರವಣವನ್ನು ಕೇಳೋದ್ರಿಂದಲೇ ನಾನಾ ಧರ್ಮಗಳು ನಮಗೆ ಗೊತ್ತಾಗತ್ತೆ. ಶ್ರುತ್ವಾ ತ್ಯಜತಿ ದುರ್ಮತಿಂ, ಏ ನನಗೆ ಗೊತ್ತೇ ಇದ್ದಿದ್ದಿಲ್ಲರಿ, ನನಗೆ ಗೊತ್ತೇ ಇರಲಿಲ್ಲ ಮಾಘಮಾಸದಲ್ಲಿಯೂ ಕೂಡ ಈ ರೀತಿಯಾಗಿ ಭಾಗವತ ಶ್ರವಣವನ್ನು ಮಾಡಬೇಕಂತ ನನಗೆ ಗೊತ್ತೇ ಇರಲಿಲ್ಲ. ಮಾಘಮಾಸದಲ್ಲಿ ಇದನ್ನು ಬಿಡಬೇಕು, ಚಾತುರ್ಮಾಸದಲ್ಲಿ ಕೊನೆಯ ವ್ರತದಲ್ಲಿ ಬೇಳೆ ಬಿಡಬೇಕು ಅಂತನೂ ನನಗೆ ಗೊತ್ತೇ ಇರಲಿಲ್ಲ. ಅಂದರೆ ಅದು ತ್ಯಾಜ್ಯವಾದ ವಸ್ತುವಾಯಿತು. ಅದು ಯಾವಾಗ ಗೊತ್ತಾಗುತ್ತೆ, ಇದನ್ನು ಬಿಡಬೇಕು ಇದು ಮಾಡಬಾರದು ಅಂತನ್ನೋದು ಯಾವಾಗ ಗೊತ್ತಾಗುತ್ತೆ, ಕೇಳಿದಾಗಲೇ ಗೊತ್ತಾಗುತ್ತೆ. ಮಾಡಬೇಕು ಅಂತನ್ನೋದು ಗೊತ್ತಾಗೋ ಧರ್ಮವೂ ಗೊತ್ತಾಗೋದು ನಮಗೆ ಕೇಳಿದಾಗ. ಅಧರ್ಮ ಇದನ್ನು ಮಾಡಬಾರದು ಅಂತನ್ನೋದು ಗೊತ್ತಾಗೋದು ಕೂಡ ನಮಗೆ ಯಾವಾಗ ಗೊತ್ತಾಗುತ್ತೆ, ಕೇಳಿದಾಗಲೇನೇ ಗೊತ್ತಾಗುತ್ತೆ. ಕೊನೆಗೇನಾಗುತ್ತೆ ಅಂದರೆ ದೇವರ ಕಥೆಯನ್ನು ಕೇಳಿ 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 ಒಳ್ಳೆ ಜ್ಞಾನವಂತನಾಗ್ತೇನೆ, ಕೊನೆಗೆ ಕೇಳುತ್ತಾ ಕೇಳುತ್ತಾನೆ ಮೋಕ್ಷವನ್ನು ಹೊಂದುತ್ತೇನೆ. ಅದಕ್ಕಾಗಿ ಮೊಟ್ಟ ಮೊದಲು ಜಗನ್ನಾಥದಾಸರು ಬೇರೆಯದನ್ನು ಯಾವುದನ್ನು ಹೇಳಿಲ್ಲ, ಶ್ರವಣವನ್ನು ಹೇಳಿದರು. ಶ್ರವಣ ಮನಕ್ಕೆ ಆನಂದವೀವುದು, ಈ ರೀತಿಯಾಗಿ ಶ್ರವಣದ ಅದ್ಭುತವಾಗಿರತಕ್ಕಂತಹ ಮಹಿಮೆಯನ್ನು ಕೂಡಿಕೊಂಡಿರುವಂತಹದ್ದು ಜಗನ್ನಾಥದಾಸರು ನಮಗೆ ತಿಳಿಸಿಕೊಡ್ತಾರೆ. ಈ ರೀತಿಯಾಗಿ ಅಷ್ಟೇ ಅಲ್ಲದೇ ಮತ್ತೊಂದು ಮಾತನ್ನು ನಮಗೆ ತಿಳಿಸಿಕೊಡ್ತಾರೆ ಏನಂತಂದರೆ, ಭವಜನಿತ ದುಃಖಗಳ ಕಳೆಯುವುದು ಅಂತಂದರೆ ಇದನ್ನೇ ಶ್ರೀಮದ್ ಭಾಗವತದಲ್ಲಿ ಹೇಳ್ತಾರೆ. ಭವೌಷಧಾತ್ ಶೋತ್ರ ಮನೋಭಿರಾಮಾತ್, ಯಾರು ದೇವರ ಕಥೆಯನ್ನು ಕೇಳ್ತಾರೆ ಸಂಸಾರ ಸಾಗರಕ್ಕೆ ದೇವರ ಕಥೆ ಇದು ಔಷಧವಂತೆ. ಅದನ್ನು ಕೂಡ ಜಗನ್ನಾಥದಾಸರು ಭಾಗವತದ ಸಂದೇಶವನ್ನು ಕೂಡ ಭವಜನಿತ ದುಃಖಗಳ ಕಳೆಯುವುದು ಅಂತನ್ನುವಂತಹ ಮಾತಿನಿಂದ ನಮಗೆ ತಿಳಿಸಿಕೊಟ್ಟಿದ್ದಾರೆ. ದೇವರ ಕಥೆಯನ್ನು ಮಾತ್ರ ನೋಡಿ, ಇವನ ಕಥೆಯನ್ನು ಅಂತ ಕೇಳು ಅಂತ ಹೇಳಿಲ್ಲ. ಇಲ್ಲಿ ನೋಡಿ ಹರಿಕಥಾಮೃತ ಸ್ವಲ್ಪ ಪದ್ಯವನ್ನು ಸ್ವಲ್ಪ ಗಮನಿಸಿ ನೋಡಬೇಕು. ಶ್ರವಣ ಮನಕಾನಂದ ವೀವೋದು, ಶ್ರವಣವನ್ನು ಮಾಡಿರಿ ನಿಮಗೆ ಆನಂದ ಆಗತ್ತೆ, ಎಲ್ಲ ದುಃಖಗಳು ಗಳಿಯತ್ತೆ, ಎಲ್ಲ ಭೋಗಗಳು ಬರುತ್ತೆ, ಈ ಲೋಕ ಮತ್ತು ಪರಲೋಕದಲ್ಲಿ ನಿಮಗೆ ಎಲ್ಲ ಸುಖವನ್ನು ದೇವರು ಕೊಟ್ಟು ರಕ್ಷಣೆಯನ್ನು ಮಾಡ್ತಾನೆ. ಭವನ ಪರಮಾತ್ಮನ ಭುವನ ಪಾನವನ್ನು ನೆನಪ, ಸಂಸಾರವನ್ನು ಕೂಡ ಪಾವನನ್ನು ಎಲ್ಲ ಲೋಕವನ್ನು ಪಾವನವನ್ನು ಮಾಡುತ್ತೆ. ಲಕುಮೀಧವನ, ಆ ಲಕುಮೀಧವ ಅಂತನ್ನುವ ಶಬ್ದಕ್ಕೆ ಪರಮಾತ್ಮ, ಆ ಧವನ ಅಂತನ್ನುವ ಶಬ್ದಕ್ಕೆ ಇನ್ನೊಂದು ಅರ್ಥ ಇದೆ, ದಾಸರು ಅಂತಲೂ ಕೂಡ ಅರ್ಥ ಇದೆ. ಆ ಪರಮಾತ್ಮನ ಭಕ್ತರ ದಾಸರ ಕಥೆಯನ್ನು ಕೂಡ ನೀನು ಕೇಳು. ದೇವರ ಕಥೆಯನ್ನು ಅಷ್ಟೇ ಅಲ್ಲ, ಎಲ್ಲ ದೇವತೆಗಳ ದೇವಾದಿದೇವತೆಗಳ ಕಥೆಯನ್ನು ನೀನು ಕೇಳುವಂಥವನಾಗಬೇಕು. ಹೇಗೆ ಗಮನ ಕೊಟ್ಟು ಕೇಳಿದರೆ ನಿನಗೆಲ್ಲ ವಿಧವಾಗಿರತಕ್ಕಂತಹ ಕಷ್ಟಗಳು ಪರಿಹಾರವಾಗುತ್ತದೆ ಅಂತನ್ನುವುದನ್ನು ಕೇವಲ ಶ್ರವಣದ ಮಹಿಮೆ. ಇಲ್ಲಿ ದೇವರ ಕಾರುಣ್ಯ ಏನು ಬಂತು ಹೇಳಿ ನೋಡೋಣ. ಹೌದು, ದೇವರ ಕಾರುಣ್ಯ ಬಂತು. ಯಾರೇ ಇವತ್ತು ನನ್ನ ಮನೆಗೆ ಬಂದು ಕೂತುಕೊಂಡು ನನ್ನನ್ನು ಕೇಳಿದಾಗ, ನನ್ನ ಜೊತೆಗೆ ಮಾತನಾಡಿದಾಗ ಅವರ ಸಂಸಾರದ ಭಾರವನ್ನು ನಾನು ಹೊರತೇನೆ ಹೇಳಿ, ಸ್ವಲ್ಪ ನಕ್ಕು ಚೆನ್ನಾಗಿ ಮಾತನಾಡಿಸಿ ಮನೆಗೆ ಬಂದಿದ್ದಾರೆ ಅಂತ ತಿಂಡಿ ಕೊಟ್ಟು ನೀರನ್ನು ಕುಡಿಸಿ ಕಳಿಸ್ತೇನೆ ಅಷ್ಟೇ, ಅದಕ್ಕಿಂತ ಹೆಚ್ಚೇನು ಮಾಡಲಿಕ್ಕಾಗೋದಿಲ್ಲ. ಆದರೆ ದೇವರ ಕಥೆ ನನ್ನ ಕಥೆಯನ್ನು ಕೇಳಿದ್ದಾನೆ ಅಂತನ್ನೋದಕ್ಕಾಗಿ ಸಂಸಾರವನ್ನೇ ಕಡಿದು ಹಾಕಿ ಮೋಕ್ಷವನ್ನು ದೇವರು ಕೊಡ್ತಾನೆ ಅಂತಂದರೆ ಇದಕ್ಕಿಂತಲೂ ದೊಡ್ಡ ಕಾರುಣ್ಯ ಇನ್ನೇನು ಬೇಕು ಹೇಳಿ ನೋಡೋಣ. ಆದ್ದರಿಂದಾಗಿ ಕರುಣಾಸಂಧಿಯಲ್ಲಿ ದೇವರ ಕಥೆ ಕೇಳುವುದು ಕೂಡ ಅದೂ ಕೂಡ ದೇವರ ಕಾರುಣ್ಯನೇ ಅಂತನ್ನುವುದನ್ನು ಸೂಚನೆ ಮಾಡುವ ಸಲುವಾಗಿ ಶ್ರವಣ ಮನಕ ಆನಂದವೀವುದು ಅಂತನ್ನುವ ಪದ್ಯದಲ್ಲಿ ದೇವರ ಕಥಾಶ್ರವಣವನ್ನು ಮಾಡಬೇಕು ಅಂತ ಹೇಳಿದರು. ಜೊತೆಗೆ ಎಲ್ಲ ಸಾಧನೆಗಳಲ್ಲಿ ಮೊಟ್ಟ ಮೊದಲು ಮಾಡುವ ಸಾಧನೆ ಯಾವುದು? ಶ್ರವಣವೇ ಮೊಟ್ಟ ಮೊದಲು ಮಾಡುವ ಸಾಧನೆ ಅಂತನ್ನುವುದನ್ನು ಜಗನ್ನಾಥದಾಸರು ಈ ಪದ್ಯದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಸರ್ವೋತ್ತಮನಾಗಿರತಕ್ಕಂತಹ, ಸಕಲ ಲೋಕವನ್ನು ಪವಿತ್ರ ಮಾಡತಕ್ಕಂತಹ ಲಕ್ಷ್ಮೀನಾರಾಯಣನಾಗಿರತಕ್ಕಂತಹ ಕಥೆಯನ್ನು, ಪರಮಾತ್ಮನ ಭಕ್ತರ ಕಥೆಯನ್ನು ಕಿವಿಯಿಂದ ಅತ್ಯಂತ ಗಮನ ಕೊಟ್ಟು ಮನಸ್ಸಿನಿಂದ ಆನಂದ ಆಗುವಂತೆ ಅದನ್ನು ಶ್ರವಣವನ್ನು ಮಾಡಿದರೆ ಸಂಸಾರ ದುಃಖಗಳು ಕಳಿತಾನೆ. ಈ ಲೋಕದಲ್ಲಿ ಮತ್ತು ಮೇಲಿನ ಲೋಕದಲ್ಲಿ ಎಲ್ಲ ವಿಧವಾದ ಸುಖಗಳನ್ನು ಭಗವಂತನು ಕೊಟ್ಟು ಕಾಪಾಡ್ತಾನೆ. ಅಂತಹ ದೇವರ ಯಾವ ಕಥೆಯಾದರೂ ಕೂಡ ಮಂಗಲಕರವಾಗಿರತಕ್ಕಂತಹ ಕಥೆಯನ್ನು ಅತ್ಯಂತ ಉತ್ಸಾಹದಿಂದ ಪ್ರತಿನಿತ್ಯ ದಿನ ದಿನದಿ ಪ್ರತಿನಿತ್ಯದಲ್ಲಿ ಲಕ್ಷ ಕೊಟ್ಟು ಗಮನ ಕೊಟ್ಟು ನಾವು ಶ್ರವಣವನ್ನು ಮಾಡಬೇಕು ಅಂತ ಜಗನ್ನಾಥದಾಸರು ಈ ಪದ್ಯದಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ಇದರ ಮುಂದಿನ ಭಾಗವನ್ನು ನಾಳಿನ ದಿವಸ ಶ್ರವಣವನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.